ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಒಂದು ಸ್ತೋತ್ರವನ್ನು ಹೇಳಿಕೊಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ರಾಘವೇಂದ್ರ ಸ್ವಾಮಿಗಳ ಈ ಸ್ತೋತ್ರವನ್ನು ಹೇಳುವಂತೆ ದುಃಖಹರಣ ಸ್ತೋತ್ರ. ಈ ಸ್ತೋತ್ರನ ನೀವು ಈಗಷ್ಟೇ ಅಲ್ಲ, ಯಾವಾಗಲಾದರೂ ನಿತ್ಯವಾದರೂ ಪರವಾಗಿಲ್ಲ, ಈ ಶ್ಲೋಕವನ್ನು ಹೇಳ್ಕೊತಾ ಹೋದರೆ ದುಃಖಹರಣ ಸ್ತೋತ್ರ ನಿಮ್ಮ ದುಃಖವೆಲ್ಲವೂ ಕೂಡ ದೂರ ಆಗುತ್ತದೆ ಎಂದು ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನು ಮಾಡುವವರೆಲ್ಲರೂ ಈ ಶ್ಲೋಕವನ್ನು ನಿತ್ಯ ಪಾರಾಯಣ ಮಾಡಲೇಬೇಕು. ಈಗ ಈ 3 ದಿವಸದಲ್ಲಿ ವರ್ಧಂತಿ ಉತ್ಸವ ಸಮಯದಲ್ಲಿ ನೀವು ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ಅಕಸ್ಮಾತ್ ನಿಮಗೆ ಪೂಜೆ ಮಾಡಲಿಕ್ಕೆ ಆಗದೇ ಇದ್ದರೆ ಈ ಶ್ಲೋಕವನ್ನಾದರೂ ಪಾರಾಯಣ ಮಾಡಿ. ನಿಮಗೆ ದಿನನಿತ್ಯ ಪೂಜೆ ಮಾಡಲಿಕ್ಕೆ, ರಾಘವೇಂದ್ರ ಸ್ವಾಮಿಗಳ ಪೂಜೆ ಮಾಡಲಿಕ್ಕೆ ಆಗದೇ ಇದ್ದರೂ ಸಹ ಈ ಶ್ಲೋಕ ನಿತ್ಯ ಪಾರಾಯಣ ಮಾಡುವುದರಿಂದ ಬಹಳ ಒಳ್ಳೆಯದಾಗುತ್ತದೆ. ಈ ಶ್ಲೋಕ ಬಹಳನೇ ಸುಂದರ, ಅಷ್ಟೊಂದು ದೊಡ್ಡದೇನೂ ಅಲ್ಲ. ಈ ಶ್ಲೋಕವನ್ನು ಹೇಗೆ ಹೇಳಬೇಕು ಅಂತ ಹೇಳಿಕೊಡ್ತೀನಿ. ನಿಮಗೆ ಹೇಳಲಿಕ್ಕೆ ಆಗದೇ ಇದ್ದರೂ ಸಹ ಈ ನಿತ್ಯ ಶ್ಲೋಕವನ್ನು ಕೇಳಿ. ಈ ಶ್ಲೋಕವನ್ನು ನಿತ್ಯ ಕೇಳುವುದರಿಂದ ದುಃಖಹರಣ, ನಿಮ್ಮ ದುಃಖವೆಲ್ಲವೂ ದೂರ ಆಗುತ್ತೆ ಅಂತ ಹೇಳಲಾಗುತ್ತೆ. ನಿಮಗೆ ಎಂಥದೇ ದುಃಖ ಇರಲಿ ಎಲ್ಲವೂ ಕೂಡ ಹರಣ ಆಗುತ್ತೆ ಅಂತ ಹೇಳಲಾಗಿದೆ. ಹರಣ ಅಂದರೆ ಏನು? ಕಳೆದು ಹೋಗೋದು, ದುಃಖ ಕಳೆದು ಹೋಗುವಂತಹ ಈ ಸ್ತೋತ್ರ. ವಿಶೇಷವಾಗಿ ಈ ಸ್ತೋತ್ರ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೀನಿ. ಹೇಳೋಕ್ಕೆ ಬಹಳ ಸುಂದರವಾಗಿದೆ. ನಾನು ಕೂಡ ಹೇಳಿಕೊಡ್ತೀನಿ ಹೇಗೆ ಅನ್ನೋದನ್ನು ಕೇಳಿ. ಸ್ವಲ್ಪ ಕಠಿಣ ಅಕ್ಷರವಾಗಿದ್ದರೂ ಅಕಸ್ಮಾತ್ ನಿಮಗೆ ಹೇಳೋಕ್ಕೆ ಬರಲಿಲ್ಲ ಅಂದರೆ ನಿತ್ಯ ಕೇಳುವುದು ಬಹಳನೇ ಒಳ್ಳೆಯದು. ಈಗ ಈ ಸ್ತೋತ್ರವನ್ನು ಹೇಗೆ ಹೇಳಬೇಕು ಅಂತ ತೋರಿಸ್ಕೊಡ್ತೀನಿ. ಶ್ರೀ ಗಣೇಶಾಯ ನಮಃ. ಶ್ರೀ ಪತಿಬೋಧ ವಿಬೋಧಕ ಬಾಧತ ಸಾಧಿತ ಸಾಧನ ಭೋ ಶ್ರೀ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ ರಾಜಮುಖಿರತಿ ಸಂಭ್ರಮ ಲೋಲುಪ ಚಿತ್ತತಯ ವ್ಯಚರಂ ಬಹುಭೋ ಶ್ರೀ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಹರಿಹರ ಭೋ ಕಟತಾಂ ಮೇ ಕಥಮಸ್ಯ ದುರಾಚರಣಂ ಚರತೋ ಹಿತಧೃತ್ ಭುವಿ ಭೋ ಶ್ರೀ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಿಮಿದಂ ಮೇ ಹರಿಹರಿ ಭೋ ವೇದ ಪುರಾಣ ವಿರುದ್ಧ ಕೃತೋ ಮೇ ಸಾಧ್ಯಂ ತತ್ವ ಪಾತ ಭೋ ಶ್ರೀ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಿಮಿರಂ ಹರಿಹರ ಭೋ ದ್ರಾಗಿಷ್ಟಂ ದಾಸ್ಯಂ ಭಕ್ತೇಭ್ಯ ಸ್ವಮಿತಿ ಶ್ರಿತತ್ವಂ ಭೋ ಶ್ರೀ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಹರಿಹರ ಭೋ ಯುದ್ಯಪಿ ದಯಾಲು ರೀತಿ ಮಮೋದರ ಭೋ ಶ್ರೀ ರಾಘವೇಂದ್ರ ಗುರುರಾಜ ಭೋ ದವ ದುಃಖಿಮಿದಂ ಹರಿಹರ ಭೋ ನಮೋ ಮೇ ತ್ವರ್ಥ ಚಿತಾ ತ್ವಂ ಭುವಿ ತೇ ದಿವಿಜ ದ್ರುಮ ಇತಿ ಸಂಶಯಂ ಕಿರಿಭೋ ಶ್ರೀ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಿಮಿದಂ ಮೇ ಹರಿಹರ ಭೋ ಮಾಯಪಾಶ ವಿಬದ್ಧೋ ದಾಹ ಜಾನೆ ವಿವೇಕಲ ಮಮಪಿ ಭೋ ಶ್ರೀ ರಾಘವೇಂದ್ರ ಗುರುರಾಜ ಭವೋದ್ಭವ ಕೃಷ್ಣಾವಧೂತ ವಿರಚಿತಂ ಅಷ್ಟಮೇತತ್ ಪಠತಾಂ ಸಕಲಂ ಭೋ ಶ್ರೀ ರಾಘವೇಂದ್ರ ಗುರುರಾಜ ಭವೋದ್ಭವ ಸುಖಮಿದಂ ಮೇ ಪರಿಹರ ಭೋ ಇತಿ ಶ್ರೀ ಕೃಷ್ಣಾವಧೂತ ವಿರಚಿತ ರಾಘವೇಂದ್ರ ತಂತ್ರಗಳ ಸ್ತೋತ್ರ ಪಟಲೆ ದುಃಖಹರಣ ಸ್ತೋತ್ರಂ ಸಂಪೂರ್ಣಂ. ಕೃಷ್ಣಾರ್ಪಣ ಮತ್ವಸ್ತು. ಕೃಷ್ಣ ಅವಧೂತರು ರಚಿಸಿದಂತಹ ಈ ಒಂದು ರಾಘವೇಂದ್ರ ಸ್ತೋತ್ರ ದಶಸ್ತೋತ್ರ ಪಟಲ ದುಃಖ ಹರಣ ಸ್ತೋತ್ರ ಅಂತಾನೆ ಪ್ರಸಿದ್ಧಿಯನ್ನು ಪಡೆದು ಈ ಸ್ತೋತ್ರ ಬಹಳನೇ ಸುಂದರವಾಗಿದೆ. ಅಷ್ಟೇ ಅಲ್ಲ, ಹೇಳೋಕ್ಕೂ ಅಷ್ಟೇ ಸುಂದರವಾಗಿದೆ. ಅಷ್ಟೇ ಶಕ್ತಿಯುತವಾಗಿ ಈ ಸ್ತೋತ್ರವನ್ನು ನೀವು ನಿತ್ಯ ಪಾರಾಯಣ ಮಾಡಿ ಅಥವಾ ಹೇಳೋಕ್ಕೆ ಆಗದೇ ಇದ್ದರೆ ನಿತ್ಯ ಕೇಳ್ತಾ ಹೋದರೆ ನಿಮ್ಮೆಲ್ಲ ದುಃಖ ಹರಣ ಆಗಿ ಹೋಗುತ್ತೆ, ಅಂದರೆ ದುಃಖ ಕಳೆದು ಹೋಗುತ್ತೆ. ಇಷ್ಟು ಸುಂದರವಾಗಿರುವಂಥ ಈ ಸ್ತೋತ್ರವನ್ನು ಹೇಳಿಕೊಟ್ಟಿದ್ದೀನಿ. ಇನ್ನು ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಕೂಡ ಆಗೋದನ್ನು ಮರಿಬೇಡಿ. ಮತ್ತೆ ಬರ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ.